ஸ்ரீகுருப்போ நம. ஸ்ரீகுருகணாதிபதயே நம. ஸ்ரீ சரஸ்வதயே நம. ஸ்ரீவனிதயரசனே விமலராஜீவபீடனபிதனே ஜககதி பாவனனே சனகாதி சஜ்ஜனநிகரதாதார ராவணாசுரமதன ஸ்ரவணசுதா விநூதன கதன காரண காவுதானத ஜனவகதுகின வீரநாராயண காவுதானத ஜனவ கதுகின வீரநாராயண. நாராயணம் நமஸ்கிருத்யம் நரம் சைவ நரோத்தமம் தேவீம் சரஸ்வதியும் வியாசம் ததோஜய முதிரயித். காவியஸ்பந்தனக்கே எல்ல வீக்ஷகரன்ன பிரீத்தியிந்த ஸ்வாகதிஸ்தா இத்தேவே. குமாரவியாச பாரதத வாசன வியாக்கியான காரியக்ரமதல்லி மூரனைய சம்புட நடித்தா இதே. ஈகாகலே காம்யகாவனதல்லி இருவந்த பாண்டவரன்ன சந்தேகிசி ஸ்ரீகிருஷ்ண பரிவார சமேத துவாராவதிகே ஹோகிர்த்தானே. ஆ ஹொத்திகே ஹஸ்தினாவதிகே துர்வாச முனிகள ஆகமன ஆகுத்ததே. சுயோதன அவரன்ன பஹழ பிரீத்தியிந்த பக்தியிந்த உபச்சரிஸ்தானே. அவன உபச்சாரதிந்த சந்துஷ்டராதந்த துர்வாச முனிகளு நினகேனு பேக்கு அந்த கேளிதாக தன்ன பூர்வத்வேஷவன்னு நினைது ஆ துரியோதன நீவு பாண்டவரிருவந்த காமியகாவனக்கே ஹோகுபேக்கு அவரிகே சூரியப்பிரதத்தவாதந்த அக்ஷய பாத்திரையல்லி திரௌபதி ஊட்டவாத மேலே நீ ஹோகி ஊட்ட கேளுபேக்கு. அந்த ஆ மூலகவாகி அவரன்னு கோபிஷ்டனாகி மாடி பாண்டவரன்னு சபிசுவாகி மாடுபேக்கு என்பது அவன உத்தேச ஆகித்து. ஒந்து வேளை அவனு பேரே ரீதியல்லி ஏனாதரூ ஸ்வர்கவன்னே கொடி அஷ்டைஸ்வரியன கொடி அந்த கேளுதே அது பர்த்தித்து. ஆதரே அவன குசித மனோபாவதிந்த அது ஈர்ஷையாகி பரிவர்த்தித்தவாயிது. ஆகே அவனு கேளிதனு கொடுத்தேன் ஹேளிதரிந்த அவனு ஹேளிதாகே நடையதே உபாய இல்ல துர்வாச மாமுனிகளிகே. மறுதிவச காமியகாவனிகே வனக்கே தன்ன 10,000 சிஷ்யரன்ன கருக்கொண்டு துர்வாச முனிகளு நடுமத்தியான கழித மேலே காமியகாவனக்கே ஹோகுத்தாயிதாரே. ஹோகி ஆ யுதிஷ்டிர அவரன்னு எதிர்கொண்ட சந்தர்ப்பத்தில் நமக்கு ஹசிவாகத்தது போஜனவன்னு கொடுபேக்கு அந்த ஹேளிதாக பஹழ சந்தோஷதிந்த ஹோகி நீவு ஆஹினிகவன்னு தீரிசிக்கொண்டு பண்ணி நிமக்கு முருஷ்டான்ன போஜனவன்னு வ்யவஸ்தே மாடுத்தேனே அந்த தர்மராஜ ஹேளுத்தானெ. அந்த அவனிக தைரிய இத்தெது சூரியன அக்ஷய பாத்திரைய மூலக மாடுபோது அந்த அக்ஷய பாத்திரையில் பேக்காதஷ்டு பர்த்தது. ஆதரே திரௌபதி ஊட்டவாடித மேலே ಆಮೇಲೆ ಮರು ದಿವಸಕ್ಕಾಯ್ತು. ಆ ದಿವಸ ಏನು ಅದರಲ್ಲಿ ಬರುವುದಿಲ್ಲ. ಧರ್ಮರಾಯ ಏನು ತಿಳ್ಕೊಂಡ ದ್ರೌಪದಿ ಊಟ ಮಾಡಿರಲಿಕ್ಕಿಲ್ಲ, ಆದ್ದರಿಂದ ಇನ್ನೂ ಕೂಡ ಕೇಳಿದ ಅನ್ನ ಮೃಷ್ಟಾನ್ನ ಬಂದೀತು ಅಂತ ತಿಳ್ಕೊಂಡ. ಆ ಕಡೆಗೆ ಋಷಿ ಸಂದೋಹ ಹೋದ ಕೂಡಲೇ ದ್ರೌಪದಿಯನ್ನು ಒಳಮನೆಯಿಂದ ಕರೀತಾನೆ ಯುಧಿಷ್ಠಿರ. ಕರೆಯುವಾಗ ದ್ರೌಪದಿ ಬರುವಂತಹ ಭಾವವನ್ನ ರೀತಿ ಅವನಿಗೆ ಅರ್ಥ ಆಗುತ್ತದೆ. ಬಹಳ ಒಂದು ರೀತಿಯ ಭಾರವಾದ ಹೆಜ್ಜೆಗಳನ್ನು ಇಡ್ತಾ ಬರ್ತಾ ಇದ್ದಾಳೆ, ಉದಾಸೀನ ಭಾವದಿಂದ ಅವಳು ಬರ್ತಾ ಇದ್ದಾಳೆ ಅಂತ ಹೇಳಿದರೆ ಸಾಮಾನ್ಯವಾಗಿ ಹೊಟ್ಟೆ ತುಂಬಿ ಊಟವಾದ ಬಳಿಕ ಒಬ್ಬ ಮನುಷ್ಯ ಹೇಗೆ ನಡ್ಕೊಂಡು ಬಂದಾನು ಆ ತೃಪ್ತಿಯ ಭಾವದಿಂದ ಅವಳು ಬರುವುದನ್ನು ನೋಡಿ ಅವ ಗ್ರಹಿಸಿದ ಇವಳಿಗೆ ಊಟ ಆಗಿದೆ. ಆ ದ್ರೌಪದಿ ಬರಬೇಕಾಗಿದ್ರೆ ಆಲೋಚನೆ ಮಾಡ್ತಾ ಇದ್ದಾನೆ ಯುಧಿಷ್ಠಿರ. ತುಡುಕಿ ಸುರಪನ ಸಿರಿಯ ಶರಧಿಯ ಮಡುವಿನಲ್ಲಿ ಹಾಕಿದನು ರೋಷವ ಹಿಡಿದರಿಗಳೇ ಸುಟ್ಟು ಬೊಟ್ಟಿಡುವನು ಜಗತ್ರಯವ. ಎಂತಹ ದುರ್ವಾಸ! ತುಡುಕಿ ಸುರಪನ ಸಿರಿಯ ಶರಧಿಯ ಮಡುಬಿನಲ್ಲಿ ಹಾಕಿದನು ರೋಷವ ಹಿಡಿದರ್ ಈಗಲೇ ಸುಟ್ಟು ಬೊಟ್ಟಿಡುವನು ಜಗತ್ರಯವ. ಮೃಡ ಮುನಿದು ಕೋಪಿಸಲಿ ಶಾಪವ ಕೊಡಲಿ ಮೃಡ ಮುನಿದು ಕೋಪಿಸಲಿ ಶಾಪವ ಕೊಡಲಿ ನಾನದ ಕಂಜೆ ಎನ್ನಯ್ಯ ನಾನದ ಕಂಜೆ ಎನ್ನಯ್ಯ ನುಡಿಗಣ್ರತ ಸಂಭಾವಿಸಿತಲ ಕೆಟ್ಟೆ ನಾನೆಂದ ನುಡಿನನ್ರತ ಸಂಭಾವಿಸಿತಲ
ಕೆಟ್ಟೆ ನಾನೆಂದ ಅಯ್ಯೋ ನಾನು ಕೆಟ್ಟೆ ಎನ್ನುವಂಥ ಉದ್ಗಾರ ಬಂತಂತೆ ಧರ್ಮರಾಜನ ಬಾಯಿಯಿಂದ. ಯಾಕೆ ಬಂತು ಅಂತ ಕೇಳಿದರೆ, ತಾನೇನು ಮಾತನ್ನು ಕೊಟ್ಟಿದ್ದೇನೆ ದುರ್ವಾಸನಿಗೆ, ಆ ರೀತಿಯಲ್ಲಿ ನಡೆದುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲದೇ ಹೋಯ್ತಲ್ಲ. 10,000 ಮಂದಿ ಬರ್ತಾರೆ ಊಟಕ್ಕೆ, ಈ ಕಾಡಿನಲ್ಲಿ ಅವರಿಗೆ ವ್ಯವಸ್ಥೆಯನ್ನು ಹೇಗೆ ಮಾಡುವುದು? ದ್ರೌಪದಿ ಊಟ ಮಾಡಿ ಆಗಿದೆ, ಅಕ್ಷಯ ಪಾತ್ರೆಯಲ್ಲಿ ಇನ್ನೇನು ಉಳಿದಿಲ್ಲ. ಹಾಗಿದ್ದರೆ ಅವರು ಹಿಂದೆ ಬಂದ ಮೇಲೆ ನಮ್ಮಲ್ಲಿ ಊಟದ ವ್ಯವಸ್ಥೆ ಆಗದೇ ಇದ್ದರೆ ಪರಿಣಾಮ ಏನಾದೀತು? ಖಂಡಿತ ಋಷಿಯಾದಂಥ ದುರ್ವಾಸ ಶಾಪವನ್ನು ಕೊಟ್ಟೇ ಕೊಡ್ತಾನೆ. ಯಾಕೆ ದುರ್ವಾಸನ ಬಗ್ಗೆ ಧರ್ಮರಾಜ ತಿಳಿಯದವನೇನಲ್ಲ, ತುಡುಕಿ ಸುರಪನ ಸಿರಿಯ ಕಡಲಿಗೆ ಹಾಯಿಕ್ಕಿಸಿದವನು ಆತ. ಸಮುದ್ರ ಮಥನದ ಕಥೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಮಂದಾರ ಮಾಲಿಕೆಯನ್ನು ದೇವೇಂದ್ರನಿಗೆ ಕೊಡಲಿಕ್ಕೆ ದುರ್ವಾಸ ಬಂದಂತಹ ಸಂದರ್ಭದಲ್ಲಿ ಉದಾಸೀನ ಭಾವದಿಂದ, ಉಪೇಕ್ಷಾ ಭಾವದಿಂದ, ಆ ಅಷ್ಟೈಶ್ವರ್ಯ ಮದದಿಂದ ದೇವೇಂದ್ರ ಆ ಮಂದಾರ ಮಾಲಿಕೆಯನ್ನು ತೆಗೆದುಕೊಂಡು ಅವನ ಪಟ್ಟದಾನೆಯ ಕಾಲಿನ ಕಡೆಗೆ ಬಿಸಾಡುತ್ತಾನಂತೆ. ಐರಾವತ ಅದನ್ನು ಕಾಲಿನಿಂದ ತುಳಿಯುತ್ತದೆ. ಇದರಿಂದ ಕುಪಿತರಾದಂತಹ ದುರ್ವಾಸ ಮುನಿಗಳು ನಿನ್ನ ಸ್ವರ್ಗದ ಸಕಲ ಸಂಪತ್ತು ಕೂಡ ಕಡಲಿನ ಪಾಲಾಗಲಿ ಅಂತ ಶಾಪ ಕೊಡ್ತಾರೆ. ಆ ಶಾಪದ ಫಲವಾಗಿ ಸಂಪೂರ್ಣ ಸ್ವರ್ಗ ಸಮುದ್ರದ ಅಡಿಗೆ ಹೋಗ್ತದೆ. ಆಮೇಲೆ ಇದ್ದ ಸಿರಿ ಸಂಪತ್ತನ್ನು ತರಿಸಬೇಕು ಅಂತ ಇದ್ದರೆ ಎಷ್ಟು ಪ್ರಯಾಸ ಆಗಿದೆ. 66 ಕೋಟಿ ದಾನವರು ಒಂದು ಕಡೆ, 33 ಕೋಟಿ ದೇವತೆಗಳು ಒಂದು ಕಡೆ, ವಾಸುಕಿಯ ತಲೆಬಾಲಗಳನ್ನು ಇಟ್ಕೊಂಡು ಮಂದರಗಿರಿಯನ್ನೇ ಕಡೆಗೋಲನ್ನಾಗಿ ಮಾಡಿ ಸಮುದ್ರವನ್ನು ಮಥಿಸಿ ಆ ಮೂಲಕ ಸುವಸ್ತುಗಳನ್ನೆಲ್ಲ ಪಡೀತಾರೆ. ಕೊನೆಗೆ ಹಾಲಾಹಲ ಬಂದಾಗ ಮತ್ತೆ ಪ್ರಯಾಸ ಆಗ್ತದೆ, ಪರಮೇಶ್ವರ ಬಂದು ಅದನ್ನು ಕುಡಿತಾನೆ. ಹೀಗೆ ಸಂಕಷ್ಟಕ್ಕೆ ಹೇತುವಾದದ್ದು ಯಾವುದು ಅಂತ ಕೇಳಿದರೆ ದುರ್ವಾಸನ ಶಾಪ. ಅದೇ ದುರ್ವಾಸರು ಇವರು. ಹಾಗಿದ್ದರೆ ಅವರ ಬಗ್ಗೆ ಗೊತ್ತುಂಟು, ವಿಗಡ ರೌದ್ರದ ಮುನಿ ವಿಶೇಷ ಅವರು. ಅಂಥವರು ಇವತ್ತು ಕುಪಿತರಾಗಿ ಶಾಪವನ್ನು ಕೊಡ್ತಾರೆ ಖಂಡಿತ. ಆಗ ಅವನು ಮತ್ತೊಂದು ಯೋಚನೆ ಮಾಡ್ತಾನೆ, ಶಾಪ ಕೊಡಲಿ, ಶಾಪ ಕೊಟ್ಟರೆ ಅದನ್ನು ಅನುಭವಿಸುವವ ನಾನು. ಅವರ ಶಾಪಕ್ಕೆ ನಾನು ತುತ್ತಾಗುವುದಕ್ಕೆ ಏನೂ ಹೆದರುವುದಿಲ್ಲ, ಆದರೆ ನನ್ನ ಮಾತು ಅನೃತವಾಗ್ತದಲ್ಲ. ನೋಡಿ ಧರ್ಮರಾಯನ ಮನಸ್ಸೆಂಥದ್ದು, ನಾನು ಸುಳ್ಳಾಡಿದ ಹಾಗಾಯ್ತಲ್ಲ, ಮರಣಕ್ಕಿಂತಲೂ ಸುಳ್ಳಾಡುವುದು ದೊಡ್ಡದು. ಆದ್ದರಿಂದ ನಿಮಗೆ ಊಟ ಕೊಡ್ತೇನೆ ಅಂತ ಅವರನ್ನು ನಾನು ಭರವಸೆಯಿಂದ ವಿಶ್ವಾಸದಿಂದ ಹೇಳಿ ಈಗ ಊಟ ಇಲ್ಲ ಅಂತ ಹೇಳಿದರೆ ನನ್ನಂಥವ ಸುಳ್ಳನ್ನಾಡಿದರೆ ಅದರ ಪರಿಣಾಮ ಏನು? ಅಯ್ಯೋ ನಾನು ಕೆಟ್ಟೆ ಅಂತ ಚಿಂತೆ ಮಾಡ್ತಾನಂತೆ. ಇವನ ಚಿಂತಾಭಾರವನ್ನು ಕಂಡಂಥ ತಮ್ಮಂದಿರು ಏನು ಹೇಳ್ತಾರೆ ನೋಡೋಣ. ಏನಿದೆ ನೆಲೆ ನೃಪತಿ ಚಿತ್ತ ಗ್ಲಾನಿಯ ಏನಿದೆ ನೆಲೆ ನೃಪತಿ ಚಿತ್ತ ಗ್ಲಾನಿಯನು ಬಿಡು, ನಿನ್ನ ವಚನಕ್ಕೆ ಹಾನಿಯುಂಟೆ, ನಿನ್ನ ವಚನಕ್ಕೆ ಹಾನಿಯುಂಟೆ, ಸದೆವೆ ಸುರಪನ ಸಗ್ಗದ್ಗಿಗ್ಗವನು ಆನೆ ವರಿ ವರಿದೆಳೆದು ತಹೆ ಸುರಧೇನುವನು ನಿಮ್ಮಡಿಗೆನು ತ ಆನೆ ವರಿ ವರಿದೆಳೆದು ತಹೆ ಸುರಧೇನುವದು ನಿಮ್ಮಡಿಗೆನು ತ ಪವಮಾನ ಸುತ ನಿಜ ಗದೆಯ ಜಡಿದನು ಪವಮಾನ ಸುತ ನಿಜ ಗದೆಯ ಜಡಿದನು ಬೇಗ ಬೆಸಸೆನು ತ ಏನಿದೇನಿದು ನೃಪತಿ ಚಿತ್ತಗ್ಲಾನಿಯಾದುದೇ, ಸ್ವರ ಎತ್ತರಿಸಿ ಮಾತಾಡ್ತಾನಂತೆ. ಅಲ್ಲೇ ಹತ್ತಿರದಲ್ಲಿದ್ದಂತಹ ಭೀಮಸೇನ, ಅದು ಕೂಡ ತುಡುಕಿ ಗದೆಯನು, ತನ್ನ ಗದಾದಂಡವನ್ನು ಎತ್ತಿಕೊಂಡು ರೋಷಾವೇಶದಿಂದ ಅಣ್ಣನಲ್ಲಿ ಹೇಳ್ತಾನೆ, ಅಣ್ಣ ಯಾಕೆ ಚಿತ್ತಗ್ಲಾನಿ, ಯಾಕೆ ನಿನಗೆ ಚಿಂತೆ? ನಮ್ಮಂಥ ತಮ್ಮಂದಿರುವಾಗ ನೀನು ಯಾಕೆ ಚಿಂತೆ ಪಡಬೇಕು? ನಿನಗೆ ಯಾರಿಂದ ತೊಂದರೆ ಆಗಿದೆ? ನಿನ್ನ ಈ ಬೇಸರಕ್ಕೆ ಕಾರಣ ಏನು ನಮಗೆ ಹೇಳು. ಸೂರಪನ ಸಿರಿಯನ್ನು ತಂದು ಹಾಕಬೇಕು ನಿನ್ನ ಕಾಲಬುಡದಲ್ಲಿ? ಈ ಲೋಕ ಬಿಡು, ಮೇಲ್ಲೋಕದವರಾದರೂ ಕೂಡ ನಿನಗೆ ಹಾನಿಯನ್ನುಂಟು ಮಾಡುವುದಕ್ಕೆ ಬಂದದ್ದೇ ಹೌದಾಗಿದ್ದರೆ ಅಲ್ಲಿಗೆ ಹೋಗಿ, ಅಲ್ಲಿ ಮುತ್ತಿಗೆ ಹಾಕಿ, ಅವರೆಲ್ಲರನ್ನೂ ಬಗ್ಗುಬಡಿದು ಇಡೀ ಸ್ವರ್ಗವನ್ನೇ ತಂದು ನಿನ್ನ ಕಾಲಬುಡದಲ್ಲಿ ಹಾಕ್ತೇನೆ. ಆ ಸುರಪನ ಆನೆ ಐರಾವತವನ್ನು ಇಳಿಸಬೇಕೋ?
ನಿನಗಾದದ್ದು ಏನು, ನಿನಗಾದ ತೊಂದರೆಯನ್ನು ಹೇಳು ಅಂತ ಹೇಳಿ ಗದೆಯನ್ನು ಜಳಪಿಸ್ತಾ ಇದ್ದಾನೆ ಭೀಮಸೇನ. ಇನ್ನೊಂದು ಕಡೆಯಿಂದ ಅರ್ಜುನ ಹೇಳ್ತಾನೆ, ಏನು ಯೋಚನೆ ಮಾಡಬೇಕಾದಿಲ್ಲ, ನಾನಿದ್ದೇವೆ, ನಿನ್ನ ಚಿಂತೆ ಏನು ಎನ್ನುವುದನ್ನು ಹೇಳು ಅಂತ. ಆಗ ಸುಮ್ಮನೆ ಇರ್ತಾನಂತೆ ಧರ್ಮರಾಜ. ಆಗ ಅಲ್ಲೇ ಇದ್ದಂಥ ಧೌಮ್ಯ ಋಷಿಗಳು ಎದ್ದು ಮಾತಾಡ್ತಾರೆ. ಬರಿಯ ನುಡಿಯೇ ಕಕಟ, ಬರಿಯ ನುಡಿಯೇ ಕಕಟ, ನಿಮ್ಮಯ ಹೊರಿಗೆ ವಾಳನು ಕೃಷ್ಣನಾಥನ, ಆತನ ಮರೆಯ ಹೊಕ್ಕರಿಗುಂಟೆ ದೋಷ ದರಿದ್ರ ಮೃತ್ಯು ಭಯ. ಆ ಕೃಷ್ಣನ ಮರೆಯ ಹೊಕ್ಕರಿಗುಂಟೆ ದೋಷ ದರಿದ್ರ ಮೃತ್ಯು ಭಯ, ಮರೆದಿರೈ ಸೆಳೆ ಸೀರೆಯಲಿ ಸತಿಯೊರ ಲಕ್ಷ್ಯವನಿತು ತನ್ನನು ಮೆರವ ಮಹಿಮಾರ್ಣವನ ಭಜಿಸುವುದೆಂದನ ಧೌಮ್ಯ. ಮರೆದಿರೈ ಸೆಳೆ ಸೀರೆಯಲಿ ಸತಿಯೊರ ಲಕ್ಷ್ಯವಿತ್ತು ತನ್ನನು ಮೆರೆದ ಮಹಿಮಾರ್ಣವನ ಭಜಿಸುವುದು ಎಂದನ ಧೌಮ್ಯ. ಅರಣ್ಯಕ್ಕೆ ಹೋಗಿದ್ರೂ ಕೂಡ ಪಾಂಡವರು ಸತ್ಸಂಗವನ್ನು ಬಿಡಲಿಲ್ಲ. ಧರ್ಮರಾಜ ಯಾವತ್ತೂ ಕೂಡ ಋಷಿಗಳ ಸಮೂಹದಲ್ಲೇ ಇರುವವನು. ಧೌಮ್ಯಾದಿ ಋಷಿಗಳು ಯಾವತ್ತೂ ಕೂಡ ಅವನ ಸನಿಹದಲ್ಲಿದ್ದಾರೆ. ಅವರಿಂದ ಬೇಕು ಬೇಕಾದಂತಹ ಉಪದೇಶಗಳನ್ನು ಧರ್ಮರಾಜ ಪಡೆಯುತ್ತಾ ಇದ್ದಾನೆ. ಎಂತಹ ಜಟಿಲವಾದಂತಹ ಪ್ರಸಂಗ ಬಂದರೂ ಕೂಡ ತಪಸ್ವಿಗಳಾದಂತಹ ಋಷಿಗಳಲ್ಲಿ ಅದಕ್ಕೆ ಪರಿಹಾರ ಇರ್ತದೆ. ಇದೆಲ್ಲವನ್ನು ನೋಡ್ತಾರೆ ಧೌಮ್ಯ ಋಷಿಗಳು. ಧರ್ಮರಾಜನ ಮಾನಸಿಕ ತಾಕಲಾಟ ಏನು ಅಂತ ಅವರಿಗೆ ಗೊತ್ತಾಗ್ತದೆ. ಅದಕ್ಕನುಗುಣವಾಗಿ ಭೀಮ ಅರ್ಜುನರು ರೋಷಾವೇಶರಾಗಿ ಭರವಸೆಯ ಮಾತುಗಳನ್ನು ಆಡುವುದು ಅವರಿಗೆ ಕೇಳ್ತದೆ. ಆಗ ಅವರು ಹೇಳ್ತಾರೆ, ಬರಿದೇ ನುಡಿದೇನು ಫಲ, ಸುಮ್ಮನೆ ಮಾತಾಡಬಹುದು, ಈಗ ವೀರಾವೇಶಕ್ಕೆ ಇದು ಸಮಯ ಅಲ್ಲ. ಭೀಮ ನಿನ್ನ ಗದೆಯನ್ನು ಕೆಳಗೆಡು, ಅರ್ಜುನ ನೀನು ಕೈಯೇರಿಸುವುದು ಬೇಡ, ನಿಮ್ಮ ಪೌರುಷದಿಂದ ಆಗುವಂತಹ ಕೆಲಸ ಇದಲ್ಲ, ಇದು ಬಹಳ ಉಪಾಯದಿಂದ ನಾವು ವ್ಯವಹರಿಸಬೇಕಾದಂಥ ಸಂದರ್ಭ, ನೀವು ಯಾಕೆ ಚಿಂತೆ ಮಾಡ್ತೀರಿ, ಹರಿಯ ಹೊರಿಗೆ ನಿಮಗಿರುವಾಗ ನಿಮ್ಮಂಥ ಪುಣ್ಯಾತ್ಮರು ಯಾರಿದ್ದಾರೆ, ವರ್ತಮಾನದ ಸಾಕ್ಷಾತ್ ಪರಮಾತ್ಮನೇ ಹೌದು, ನಾರಾಯಣನೇ ಅವತರಿಸಿ ಇಲ್ಲಿಗೆ ಬಂದಿದ್ದಾನೆ ಅಂತ ನಾವೆಲ್ಲ ತಿಳ್ಕೊಂಡಿರುವಂತಹ ಭಗವಾನ್ ವಾಸುದೇವ ಶ್ರೀಕೃಷ್ಣನಾಗಿ ನಿಮ್ಮ ಅನುಗ್ರಹ ನಿಮಗೆ ಯಾವತ್ತೂ ಕೂಡ ಅನುಗ್ರಹವನ್ನು ಮಾಡ್ತಾ ಇರುವವನು, ಮೊನ್ನೆ ತಾನೇ ಬಂದು ನಿಮ್ಮ ಕುಶಲ ವಿಚಾರವನ್ನು ಮಾಡಿ ಹೋದವ, ಹಾಗಿದ್ರೆ ನಿಮ್ಮ ಕುರಿತಾಗಿ ಎಷ್ಟೊಂದು ಕಾಳಜಿಯನ್ನು ಹೊಂದಿದ್ದಾನೆ ಕೃಷ್ಣ ಅಂತ ಹೇಳಿ ನಮಗಾದರೂ ಗೊತ್ತಲ್ವ. ಯೋಚನೆ ಮಾಡಬೇಡಿ, ಕೃಷ್ಣನಿರುತ್ತ ಯಾವುದೇ ರೀತಿಯ ಸಂಕಷ್ಟ ಬಂದರೂ ಕೂಡ ಅದಕ್ಕೆ ಪರಿಹಾರದ ಮಾರ್ಗ ನಿಮಗೆ ತೋಚದೆ ಹೋಗುವುದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹೆದರಬೇಡಿ, ಯಾಕೆ ಹೆದರಬೇಡಿ, ಅದಕ್ಕೆ ಬೇಕಾದಂಥ ಸಾಕ್ಷಿ ಈಗಾಗಲೇ ನೀವು ನೋಡಿದ್ದೀರಿ. ತುಂಬಿದ ಸಭೆಯಲ್ಲಿ ಪತಿವ್ರತೆಯಾದಂಥ ನಿಮ್ಮ ರಸಿ ದ್ರೌಪದಿಯ ವಸ್ತ್ರಾಪಹಾರವನ್ನು ದುಶ್ಯಾಸನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಚಿತ್ರಾರ್ಪಿತ ಗೊಂಬೆಗಳ ಹಾಗೆ ಎಲ್ಲರೂ ಕೂಡ ನಿಂತುಕೊಂಡು ನೋಡ್ತಾ ಇದ್ದದ್ದಲ್ವಾ, ಯಾರಿಂದ ಏನು ಮಾಡಲಿಕ್ಕಾಯಿತು, ಭೀಷ್ಮರು ಬಂದ್ರ, ದ್ರೋಣರು ಬಂದ್ರ, ನಿಮ್ಮಿಂದ ಏನಾದರೂ ಆಯಿತಾ, ಇಲ್ಲ, ಕಾಮಿನಿಗೆ ಅಕ್ಷಯವಸನವನ್ನು ಕೊಟ್ಟವ ಪರಮಾತ್ಮನಾದಂಥ ಶ್ರೀಕೃಷ್ಣ, ಅವಳ ಮಾನಪ್ರಾಣಗಳನ್ನು ರಕ್ಷಣೆ ಮಾಡಿದ್ದಾನೆ, ನಿಮ್ಮ ಧರ್ಮದ ರಕ್ಷಣೆಯನ್ನು ಮಾಡಿದ್ದಾನೆ ಅಂತಹ ಕೃಷ್ಣ ಇರ್ತಾ ನೀವು ಯೋಚನೆ ಮಾಡುವುದು ಬೇಡ, ಆ ಕೃಷ್ಣನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳ್ತಾರೆ. ನಾಮವದು ನಂಬಿದ ಮಹಾತ್ಮರ ನಾಮವನು ನೆನೆದವರು,
ನಾಮವನು ನಂಬಿದ ಮಹಾತ್ಮರ ನಾಮವನು ನೆನೆದವರು ಪಡೆವರು ಕಾಮಿತವ ನೆಲೆ ನಿಮ್ಮ ನೆಲೆ ನಿಮಗರಿಯ ಭಾರದೆಲೆ ಕಾಮಿತವ ನೆಲೆ ನಿಮ್ಮ ನೆಲೆ ನಿಮಗರಿಯ ಭಾರದೆಲೆ ನಾಮ ನಿಮ್ಮಲ್ಲಿ ಕೃಪೆ ವಿಶೇಷವು ಕಾಮಿನಿಗೆ ಕರಗುವನು ಕೃಷ್ಣನು ಕಾಮಿನಿಗೆ ಕರಗುವನು ಕೃಷ್ಣನು ಈ ಮಹಿಳೆ ಭಜಿಸುವುದು ಬೇಗದಲ್ಲಿ ಎಂದನ ಧೌಮ್ಯ ಈ ಮಹಿಳೆ ಭಜಿಸುವುದು ಕೃಷ್ಣನ ಬೇಗದಲ್ಲಿ ಧೌಮ್ಯರು ಹೇಳಿದ ಮಾತು ನೋಡಿ ಕೃಷ್ಣ ಅಂದರೆ ಏನು ಕೇವಲ ನಾಮಸ್ಮರಣೆ ಸಾಕಾಗ್ತದೆ ನಾಮ ಒಂದು ಸಾಲದೆ ಭಗವಂತನನ್ನು ಸ್ತುತಿಸಬೇಕು ಅಂತ ಇದ್ದರೆ ಋಷಿಮುನಿಗಳು ಕಾಂತಾರಕ್ಕೆ ಹೋಗಿ ಕಠಿಣವಾದಂಥ ತಪಸ್ಸನ್ನು ಮಾಡ್ತಾರೆ ಪಂಚಾಗ್ನಿಯ ಮಧ್ಯೆ ನಿಂತು ಅವರು ತಪಶ್ಚರ್ಯೆಯನ್ನು ಮಾಡ್ತಾರೆ ಅಂತಹ ಋಷಿಮುನಿಗಳಿಗೂ ಗಮ್ಯನಲ್ಲದೆ ಇದ್ದಂತಹ ಪರಮಾತ್ಮ ಕೇವಲ ನಾಮಸ್ಮರಣೆಗೆ ಒಲಿಯುತ್ತಾನೆ ನಿನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಹೊಂದಿದರೆ ಸಾಕು ಅಂತ ದಾಸರು ಹೇಳೋದಿಲ್ವಾ ಅದೇ ರೀತಿ ನಾಮಸ್ಮರಣೆ ಮಾತ್ರದಿಂದ ನಾರಾಯಣ ಅಂತ ಕರೆದ್ರೆ ಸಾಕು ಅಜಾಮಿಳನನ್ನು ಉದ್ಧಾರ ಮಾಡಿದ್ದಾನೆ ಪರಮಾತ್ಮ ಅವನು ಯೋಚಿಸಿ ಭಗವಂತನ ನಾಮಸ್ಮರಣೆ ಮಾಡಿದ್ದಲ್ಲ ನಾರಾಯಣ ಅಂತ ಹೇಳಿ ಅವನ ಮಗನ ಹೆಸರನ್ನು ಹೇಳಿದ್ದು ಆದರೆ ದೇವರ ಹೆಸರಾದದ್ದರಿಂದ ವಿಷ್ಣುದೂತರು ಬಂದು ಅಜಾಮಿಳನ್ನು ರಕ್ಷಣೆ ಮಾಡಿದಂತಹ ಪ್ರಸಂಗ ನಮಗೆ ಗೊತ್ತಿದೆ ಹಾಗಿದ್ರೆ ಆ ಭಗವಂತನ ನಾಮಸ್ಮರಣೆಗೆ ಅಷ್ಟೊಂದು ಮಹತ್ವ ಇದೆ ಅಂತಹ ಕೃಷ್ಣ ನಿಮ್ಮ ಜೊತೆಯಲ್ಲಿ ಬಹಳ ಸಲುಗೆಯಲ್ಲಿದ್ದಾನೆ ಇಳೆಗಿಳಿದಂತಹ ಭಗವಂತ ನಿಮ್ಮ ಭಾವನಾಗಿ ನಿಮ್ಮ ಜೊತೆಯಲ್ಲಿರಬೇಕಾಗಿದ್ರೆ ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹವನಾಗಿರಬೇಕಾಗಿದ್ರೆ ಮಮ ಪ್ರಾಣ ಹಿ ಪಾಂಡವ ಅಂತ ನಿಮ್ಮನ್ನು ರಕ್ಷಣೆ ಮಾಡುವನಾಗಿರಬೇಕಾಗಿದ್ರೆ ಯಾಕೆ ಯೋಚನೆ ಮಾಡ್ತೀರಿ ಅಷ್ಟು ಮಾತ್ರ ಅಲ್ಲ ನಿಮ್ಮ ಕುರಿತಾಗಿ ಎಂತಹ ವಾತ್ಸಲ್ಯವನ್ನು ಕೃಷ್ಣ ಹೊಂದಿದ್ದಾನೋ ಅಷ್ಟೇ ಪ್ರೀತಿಯನ್ನು ಅಷ್ಟೇ ವಿಶ್ವಾಸವನ್ನು ಅಂತಹ ವಾತ್ಸಲ್ಯವನ್ನು ತನ್ನ ತಂಗಿಯಾದಂತಹ ದ್ರೌಪದಿಯ ಮೇಲೆ ಅವಟ್ಟಿದ್ದಾನೆ ಕಾಮಿನಿಗೆ ಕರಗುವ ಕೃಷ್ಣ ಅಂತ ಹೇಳ್ತಾರೆ ದೌಮ್ಯರು ಹೆಣ್ಣು ಹೆಂಗಸಾದಂಥ ದ್ರೌಪದಿ ಕಣ್ಣೀರಿಟ್ಟರೆ ಸಾಕು ಕೃಷ್ಣ ಕರಗಿ ಹೋಗ್ತಾನೆ ಅದಕ್ಕೆ ಸಾಕಷ್ಟು ನಿದರ್ಶನಗಳನ್ನು ನೀವು ಕಂಡಿದ್ದೀರಿ ಆದರೆ ನೀವು ಯೋಚನೆ ಮಾಡಬೇಡಿ ನಿಮ್ಮರಸಿಯಾದಂಥ ದ್ರೌಪದಿ ಕೃಷ್ಣನನ್ನು ಭಕ್ತಿಯಿಂದ ಸ್ತುತಿಸಲಿ ಎಲ್ಲಿದ್ದರೂ ಕೂಡ ಒದಗಿ ಬರ್ತಾನೆ ಅಂತ ಹೇಳಿ ಸಲಹೆಯನ್ನು ಕೊಡ್ತಾರಂತೆ ಇದೆಲ್ಲವನ್ನು ದ್ರೌಪದಿ ಕೇಳ್ತಾ ಇದ್ದಾಳೆ ಏನು ಮಾಡ್ತಾಳೆ ಅವಳು ಭೂಸುರರ ಕಳವಳವ ಭೂಸುರರ ಕಳವಳವ ನೃಪನ ಕ್ಲೇಶವನು ಪವಮಾನ ಸುತನ ಆಕ್ರೋಶವನು ಭೂಸುರರ ಕಳವಳವ ನೃಪನ ಕ್ಲೇಶವನು ಪವಮಾನ ಸುತನ ಆಕ್ರೋಶವನು ನರಳ ನರನಾಟವನು ಮಾದ್ರೇಯರು ಪಟಳವ ಮಾದ್ರೇಯರು ಪಟಳವನು ಸರೋಜಾನನೆ ನಿರೀಕ್ಷಿಸುತ್ತ ಎಲ್ಲವನ್ನು ನೋಡ್ತಾಳೆ ಮಾದ್ರೇಯರು ಪಟಳವ ಆ ಸರೋಜಾನನೆ ನಿರೀಕ್ಷಿಸುತ್ತ ಸುರದ ದುಃಖದಲ್ಲಿ ಮುನಿ ಮಂತ್ರೋಪದೇಶದ ದುಃಖದಲ್ಲಿ ಮುನಿ ಮಂತ್ರೋಪದೇಶದ ಬಲುಮೆಯಿಂದವೇ ನೆನೆದಳು ಅಚ್ಯುತನ ನೆನೆದಳು ಅಚ್ಯುತನ ಧರ್ಮರಾಜನು ತನ್ನನ್ನು ಕರೆದಲ್ಲಿಂದ ಇದುವರೆಗೆ ನಡೆದಂತಹ ಎಲ್ಲ ವಿದ್ಯಮಾನಗಳನ್ನು ದ್ರೌಪದಿ ನೋಡ್ತಾ ಇದ್ದಾಳೆ ಏನು ಮಾತಾಡಲಿಲ್ಲ ಅವಳು ತನ್ನ ಪತಿ ಕರೆದಿದ್ದಾನೆ ಒಳಮನೆಯಿಂದ ನಾನು ಬಂದಿದ್ದೇನೆ ವಿಷಯ ಗೊತ್ತಾಗಿದೆ ಅವಳಿಗೆ ದುರ್ವಾಸನ ಶಿಷ್ಯರು ಕೋಟಿ ಸಂಖ್ಯೆಯಲ್ಲಿದ್ದಾರೆ ಅವರಿಗೆ ಉಣಬಡಿಸಬೇಕಾದಂಥ ಅನಿವಾರ್ಯತೆ ಇದೆ ಅನ್ನದಗಳು ಕೂಡ ಇಲ್ಲಿ ಉಳಿದಿಲ್ಲ ಏನು ಮಾಡೋಣ ಎನ್ನುವಂತಹ ಗೊಂದಲದಲ್ಲಿ ಎಲ್ಲರೂ ಕೂಡ ಇದ್ದಾರೆ ಆಗ ಋಷಿಗಳಾದಂಥ ಧೌಮ್ಯರಾಡಿದ ಮಾತು ಅದನ್ನು ಕೇಳಿದ್ದಾಳೆ ಕೃಷ್ಣೆ ಇನ್ನೊಂದು ಕಡೆಯಿಂದ ಆ ಭೀಮಸೇನ ಕ್ರೋಧಾವಿಷ್ಟನಾಗಿ ಅಬ್ಬರಿಸುವಂಥದ್ದನ್ನು ನೋಡಿದ್ದಾನೆ ನರನಾಟವನ್ನು ನೋಡಿದ್ದಾಳೆ ಅರ್ಜುನನು ಕೂಡ
ಗಾಂಡಿ ಎತ್ತಿಕೊಂಡು ಬಂದಿದ್ದಾನೆ. ಮಾದ್ರೆಯ ರೂಪಟಳವನು ಆ ನಕುಲ ಸಹದೇವರು ಕೂಡ ಏನು ಮಾಡುವುದು ಏನು ಮಾಡುವುದು ಅಂತ ಹೇಳಿ ಅವರು ಕೂಡ ಕೈ ಕೈ ಪರಚಿಕೊಳ್ಳುವಂಥ ಒಂದು ಸ್ಥಿತಿ, ಎಲ್ಲವರಿಗೂ ಕೂಡ ಒಂದು ಅಸಹಾಯಕವಾದಂತಹ ಭಾವ. ಇದೆಲ್ಲವನ್ನು ನೋಡಿದಂತಹ ದ್ರೌಪದಿ ಧೌಮ್ಯರ ಮಾತಿನ ಕಡೆಗೆ ಲಕ್ಷ್ಯ ಕೊಡ್ತಾಳೆ. ಕಾಮಿನಿಗೆ ಕರಗುವ ಕೃಷ್ಣ, ನಿಮ್ಮರಸಿ ಕೃಷ್ಣನನ್ನು ಸ್ತುತಿಸಲಿ. ಆ ಮುನಿ ಮಂತ್ರೋಪದೇಶ ಒಂದು ಸಾಕಾಯಿತು ಅವಳಿಗೆ. ಹೌದು, ಇಷ್ಟು ದೊಡ್ಡ ಅಪಾಯ ಬಂದಾಗ ಕೃಷ್ಣನಲ್ಲದೆ ಬೇರೆ ಯಾರು ಗತಿ ನಮಗೆ? ಅನಾಥೋ ದೈವರಕ್ಷಕ, ನನಗೆ ಸಾಕಷ್ಟು ಅನುಭವ ಆಗಿದೆ. ಆದ್ದರಿಂದ ಅವಳು ದೃಢ ನಿಶ್ಚಯ ಮಾಡಿಕೊಳ್ತಾಳೆ, ಎಲ್ಲ ಭವದ ಸಂಕಷ್ಟವನ್ನು ನಿವಾರಿಸಬೇಕಂದರೆ ಆಗಿದ್ದರೆ ಭಗವಂತನೇ ಆಗಬೇಕು, ಸಾಕ್ಷಾತ್ ಕೃಷ್ಣನೇ ಆಗಬೇಕು ಅಂತ ಹೇಳಿ ಆ ಕೃಷ್ಣನನ್ನು ಸ್ತುತಿಸುವುದಕ್ಕೆ ಮುಂದಾಗ್ತಾಳೆ. ಶ್ರೀರಾಮವರ ದೈತ್ಯ ಕುಲ ಸಂಹಾರ, ಶ್ರೀರಾಮವರ ದೈತ್ಯ ಕುಲ ಸಂಹಾರ, ಭಕ್ತ ಜನಾತಿಹರ ಭವದೂರ ಸಕಲ ಚರಾತ್ಮಕ ದುಷ್ಟ ಕಂಸಹರ, ಸಕಲ ಚರಚರಾತ್ಮಕ ದುಷ್ಟ ಕಂಸಹರ, ಚಾರು ಗುಣ ಗಂಭೀರ ಕರುಣಾಕಾರ ವಿಹಿತ ವಿಚಾರ ಪಾರವಾರ, ಹರಿ ಮೈದೋರೆನುತ ವಿಹಿತ ವಿಚಾರ ಪಾರವಾರ, ಹರಿ ಮೈದೋರೆನುತ ಹಲು ಬಿದಳು ಲಲಿತಾಂಗಿ. ಆ ಕ್ಷಣದಲ್ಲಿ ದ್ರೌಪದಿ ಅಂತರ್ಮುಖಿಯಾಗುತ್ತಾಳೆ, ನಿಶ್ಚಯ ಮಾಡಿದ್ದಾಳೆ. ಏನಕ್ಕೇನ ಪ್ರಕಾರಣ ಕೃಷ್ಣ ಬಂದು ಅನುಗ್ರಹಿಸುವ ಹಾಗೆ ಆಗಬೇಕು, ಅದಕ್ಕೋಸ್ಕರ ಕಣ್ಣನ್ನು ಮುಚ್ಚಿದ್ದಾಳೆ, ಅಂಜಲಿಬದ್ಧಳಾಗಿದ್ದಾಳೆ. ಪೂರ್ವಾಭಿಮುಖವಾಗಿ ಭಗವಾನ್ ಸೂರ್ಯನಾರಾಯಣನ ಲಕ್ಷಿಸಿಕೊಂಡು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ ಶ್ರೀಕೃಷ್ಣನನ್ನು. ಶ್ರೀರಮಾಧವ, ನೀನು ಬೇರೆ ಯಾರೂ ಅಲ್ಲ, ಕ್ಷೀರಸಾಗರವಾಸಿಯಾದಂತಹ ಲಕ್ಷ್ಮೀರಮಣನಿದ್ದೀಯ. ಭಕ್ತರಿಗೆ ಬರುವಂತಹ ಸಂಕಷ್ಟವನ್ನು ನಿವಾರಣೆ ಮಾಡುವಂತಹ ಶರಣಜನ ಸುರಧೇನು ನೀನು. ನೀನಿರಬೇಕಾಗಿದ್ದರೆ ಬೇರೆ ಕಡೆ ಯಾವುದೇ ಚಿಂತನೆಯನ್ನು ಮಾಡಬೇಕಾದಂಥ ಅಗತ್ಯ ಇಲ್ಲ. ನಮ್ಮ ಕಷ್ಟಕಾಲದಲ್ಲಿ ಕೈ ಎತ್ತಿ ಕೈ ಹಿಡಿದು ಕಾಪಾಡಬಲ್ಲಂತಹ ಭಗವಂತ ರಕ್ಷಿಸಬೇಕು, ಮೈದೋರಬೇಕು, ಬಂದಿರುವಂತಹ ಸಂಕಷ್ಟವನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿ ದ್ರೌಪದಿ ಕೈ ಮುಗಿದು ಕೃಷ್ಣ ಸ್ತುತಿಯನ್ನು ಮಾಡ್ತಾಳೆ. ಅದರ ಪರಿಣಾಮ ಏನಾಗ್ತದೆ ಎನ್ನುವುದನ್ನು ಮುಂದಿನ ಸಂಪುಟದಲ್ಲಿ ನೋಡೋಣ ವೀಕ್ಷಕರೇ. ಈಗ ಈ ಭಾಗಕ್ಕೆ ಫಲಶ್ರುತಿ. ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥ ಸ್ನಾನ ಫಲ, ಕೃಚ್ಛ್ರಾದಿ ತಪಸ್ಸಿನ ಫಲವು, ಜ್ಯೋತಿಷ್ಠೋಮ ಯಾಗ ಫಲ, ಮೇದಿನಿಯನು ಒಲಿದಿತ್ತ ಫಲ, ವಸ್ತ್ರಾದಿ ಕನ್ಯಾದಾನ ಫಲವವುದು, ಆಧರಿಸಿ ಭಾರತದೊಳೊಂದಕ್ಷರವ ಕೇಳ್ದರಿಗೆ, ಆಧರಿಸಿ ಭಾರತದೊಳೊಂದಕ್ಷರವ ಕೇಳ್ದರಿಗೆ.